ಆಗ್ತಾ ಇದೆ ಲೆಟರ್ ಎ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತು. ಕವಿ ಶಂಕರ ಗುಡ್ಡಪ್ಪ ಬೀರಾದಾರ. ನಾವು ಗೆಳೆಯರು ಹೃದಯ ಹೂವಿನ ಅಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ. ನಾವು ಗೆಳೆಯರು ಹೃದಯ ಹೂವಿನ ಅಂದರ. ನಾಳೆ ನಾವೇ ನಾಡ ಹಿರಿಯರು, ನಮ್ಮ ಕನಸದು ಸುಂದರ. ಹಿಂದೂ ಮುಸ್ಲಿಂ ಕ್ರೈಸ್ತರಿಗೆಲ್ಲರಿ ಒಂದೇ ಭಾರತ ಮಂದಿರ. ಶಾಂತಿದಾತನು ಗಾಂಧಿ ತಾತನು ಎದೆಯ ಬಾಣಿನ ಚಂದಿರ. ಶಾಂತಿದಾತನು ಗಾಂಧಿ ತಾತನು ಎದೆಯ ಬಾಣಿನ ಚಂದಿರ. ಜಾತಿ ರೋಗದ ನೀತಿ ಕಲೆಯುವ ನೀತಿ ಮಾಂಗದಿ ನಡೆದವು. ಒಂದೇ ಮಾನವ ಕುಲವು ಎನ್ನುತ್ತ ವಿಶ್ವಧರ್ಮ ಪಡೆದವು. ಒಂದೇ ಮಾನವ ಕುಲವು ಎನ್ನುತ್ತ ವಿಶ್ವಧರ್ಮ ಪಡೆದವು. ವೈರ ವಸ್ತ್ರ ಸ್ವಾರ್ಥ ವಂಚನೆ ಕ್ರಿಮಿಗೆಲ್ಲ ತೊಡೆದವು. ದೇಶ ಸೇವೆಗೆ ದೇಹ ಸವೆಸುವ ದೀಕ್ಷೆ ಹಿಂದೆ ತೊಡೆದೆವು. ದೇಶ ಸೇವೆಗೆ ದೇಹ ಸವೆಸುವ ದೀಕ್ಷೆ ಹಿಂದೆ ತೊಡೆವೆವು. ನಮ್ಮ ಸುತ್ತಲೂ ತೆಗೆದುಕೊಳ್ಳುವ ಸ್ನೇಹ ಪಾಶದ ಬಂಧನ. ಬೆಳಕು ಬೀರಲಿ ಗಂಧ ಹರಡಲಿ ಹುರಿದು ಪ್ರೇಮದ ಚಂದನ. ಬೆಳಕು ಬೀರಲಿ ಗಂಧ ಹರಡಲಿ ಹುರಿದು ಪ್ರೇಮದ ಚಂದನ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ. ಮುಂದುವರಿಯುತ್ತೆ ಕವಡ ವಾಚನ ಪಿ. ಗಾಡ್ ಲೆಟರ್ ಬಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಕವಿ ಡಾಕ್ಟರ್ ದ.ರಾ. ಬೇಂದ್ರೆ. ವಿಷಯ ಸಾಧನೆ. ವಿದ್ಯೆ ಎಂಬುದು ಸಾಗರ, ವಿದ್ಯೆ ಎಂಬುದು ಸಾಗರ, ಈಜಲು ಬಲು ಬೇಸರ. ವಿದ್ಯೆ ಎಂಬುದು ಸಾಗರ, ಈಜಲು ಬಲು ಬೇಸರ. ಈಜಿ ದಡ ಸೇರಿದರೆ ಸಿಗುವುದು ಸುಖ ಸಾಗರ. ಈಜಿ ದಡ ಸೇರಿದರೆ ಸಿಗುವುದು ಸುಖ ಸಾಗರ. ಸಾಧಿಸುವ ತನಕ ಕಿವುಡನಾಗು, ಸಾಧಿಸುವ ತನಕ ಕಿವುಡನಾಗು, ಸಾಧಿಸಿದ ಬಳಿಕ ನೀನು ಮೂಕನಾಗು. ಸಾಧಿಸಿದ ಬಳಿಕ ನೀನು ಮೂಕನಾಗು. ನಾವು ಎಷ್ಟು ಓದಿದ್ದೇವೆ ಎಂಬುದು ಮುಖ್ಯವಲ್ಲ. ನಾವು ಎಷ್ಟು ಓದಿದ್ದೇವೆ ಎಂಬುದು ಮುಖ್ಯವಲ್ಲ. ಆ ಓದು ನಮಗೆ ಎಷ್ಟು ಸಂಸ್ಕಾರವನ್ನು ಕಲಿಸಿದೆ ಎಂಬುದು ಮುಖ್ಯ. ಆ ಓದು ನಮಗೆ ಎಷ್ಟು ಸಂಸ್ಕಾರವನ್ನು ಕಲಿಸಿದೆ ಎಂಬುದು ಮುಖ್ಯ. ಅಡುಗೆ ಹಾಳಾದರೆ ಒಂದು ದಿನ ನಷ್ಟ. ಅಡುಗೆ ಹಾಳಾದರೆ ಒಂದು ದಿನ ನಷ್ಟ. ಬೆಳೆ ಹಾಳಾದರೆ ಒಂದು ವರ್ಷ ನಷ್ಟ. ಬೆಳೆ ಹಾಳಾದರೆ ಒಂದು ವರ್ಷ ನಷ್ಟ. ವಿದ್ಯಾಭ್ಯಾಸ ಹಾಳಾದರೆ ಬದುಕೋ ನಷ್ಟ. ವಿದ್ಯಾಭ್ಯಾಸ ಹಾಳಾದರೆ ಬದುಕೋ ನಷ್ಟ. ನೋವೇ ಇಲ್ಲದ ಜೀವನವಿಲ್ಲ. ನೋವೇ ಇಲ್ಲದ ಜೀವನವಿಲ್ಲ. ನೋವು ನುಂಗಿಯೇ ಬಂದಿದ್ದಾರೆ ಸಾಧಕರೆಲ್ಲ. ನೋವು ನುಂಗಿಯೇ ಬಂದಿದ್ದಾರೆ ಸಾಧಕರೆಲ್ಲ. ಜೀವನದಲ್ಲಿರಲಿ ಸಾಧಿಸಬೇಕೆಂಬ ಛಲ. ಜೀವನದಲ್ಲಿರಲಿ ಸಾಧಿಸಬೇಕೆಂಬ ಛಲ. ಬಿಡದೆ ಪ್ರಯತ್ನಿಸಿ ಖಂಡಿತ ಸಿಗುವುದು ಫಲ. ಬಿಡದೆ ಪ್ರಯತ್ನಿಸಿ ಖಂಡಿತ ಸಿಗುವುದು ಫಲ. ಬೆವರು ಶ್ರಮ ಸಹನೆಯ ಸಾಲು. ಬೆವರು ಶ್ರಮ ಸಹನೆಯ ಸಾಲುಗಳು ಕಾಲದ ಜೊತೆ ಕತೆ ಬರೆಯುತ್ತದೆ. ಬೆವರು ಶ್ರಮ ಸಹನೆಯ ಸಾಲುಗಳು ಕಾಲದ ಜೊತೆ ಕಥೆ ಬರೆಯುತ್ತದೆ. ನಿನ್ನ ಪ್ರಯತ್ನದ ಪ್ರತಿಯೊಂದು ಕ್ಷಣವು ನಿನ್ನನ್ನು ಶಿಖರದತ್ತ ಕರೆದುಕೊಳ್ಳುತ್ತದೆ. ನಿನ್ನ ಪ್ರಯತ್ನದ ಪ್ರತಿಯೊಂದು ಕ್ಷಣವು ನಿನ್ನನ್ನು ಶಿಖರದತ್ತ ಕರೆದುಕೊಳ್ಳುತ್ತದೆ. ಧನ್ಯವಾದಗಳು. ಅಸ್ಸಲಾಮು ಅಲೈಕುಂ. ವಿಭಿನ್ನ ಪ್ರತಿಭೆಗಳ ಬೈನ ವಿರೇಲಿಸುವಂತಹ ಆವೇಶೋಜ್ವಲವಾದಂತಹ
ಕವನ ವಾಚನ ಮುಂದುವರಿಯುತ್ತಾ ಇದೆ. ಸುಸುಂದರ ಶೈಲಿಯ ಕವನ ವಾಚನ ವೇದಿಕೆ ಮುಂಭಾಗದಲ್ಲಿ ಪ್ರತಿಭೆಗಳು ಪ್ರಕಟಿಸ್ತಾ ಇದ್ದಾರೆ. ಆಶ್ಚರ್ಯಗೊಳ್ಳುವ ನೋಡುಗರ ನೋಟವನ್ನೇ ದಿಗ್ಭ್ರಾಂತಿಗೊಳಿಸುತ್ತಾ ಈ ಒಂದು ಮೋಹಕ ಸನ್ನಿವೇಶದಲ್ಲಿ ಪ್ರಚಲಿತ ಕಲೆಗಳು ವೇದಿಕೆಯತರಲ್ಲಿ ವಿಶಿಷ್ಟ ರೀತಿಯಲ್ಲಿ ಮುನ್ನಡೆಯುವಾಗ ಲೆಟರ್ ಸಿ ಕವನ ವಾಚನ ಸ್ಪರ್ಧೆ ಕಾರ್ಡ್ ಲೆಟರ್ ಸಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ನನ್ನ ಕವನದ ಶೀರ್ಷಿಕೆ ನೆತ್ತರಿನಲ್ಲಿ ಉತ್ತರ ಹುಡುಕಿದ ದುಷ್ಟರು. ಯುದ್ಧವಂತೆ ಯುದ್ಧ, ಈ ಬಾಲೆಗೆ ಯಾವ ಸೀಮೆಯ ಯುದ್ಧ. ಸುಜ್ಞಾನದ ದೀವಿಗೆ ಬೆಳಗುತ್ತಿರಲು ಕಂದಮ್ಮಗಳ ದಿಟ್ಟ ಆಕಾಂಕ್ಷೆಗಳು ಹಸುನ್ಮುಖಿಯಾಗಿದೆ. ಬೀರಿತು ಕತ್ತಲೆಯ ಮೋಡವು ಜ್ಞಾನ ಹಕ್ಕಿ ಹಾರದಿರಲು, ಬೀರಿತು ಕತ್ತಲೆಯ ಮೋಡವು ಜ್ಞಾನ ಹಕ್ಕಿ ಹಾರದಿರಲು, ಅಭೂತಪೂರ್ವ ನೆತ್ತರ ಝರಿಗಳು ಶಾಪಕಸ್ತ ಯುದ್ಧಕ್ಕೆ ಸಾಕ್ಷಿಯಾಯಿತು, ಶಾಪಕಸ್ತ ಯುದ್ಧಕ್ಕೆ ಸಾಕ್ಷಿಯಾಯಿತು. ಎಲ್ಲಿ ಹೋಯಿತು ನೆತ್ತರಿನ ಪ್ರಾಮುಖ್ಯತೆ, ಎಲ್ಲಿ ಉಳಿಯಿತು ಸಹಜೀವನದ ಮಧುರತೆ. ಎಲ್ಲಿ ಹೋಯಿತು ನೆತ್ತರಿನ ಪಾವಿತ್ರ್ಯತೆ, ಎಲ್ಲಿ ಉಳಿಯಿತು ಸಹಜೀವನದ ಮಧುರತೆ. ಪ್ರೀತಿ ಮಾತ್ರ ನಿಲ್ಲಲಿಲ್ಲ ಈ ವೈರತ್ವದ ಭೂಮಿಯಲ್ಲಿ, ಪ್ರೀತಿ ಮಾತ್ರ ನಿಲ್ಲಲಿಲ್ಲ ಈ ವೈರತ್ವದ ಭೂಮಿಯಲ್ಲಿ. ರೋದನೆಯು ಬಾನೆತ್ತರದ ಮುಗಿಲಿನಲ್ಲಿ, ದುರಾದೃಷ್ಟ ಕಂದಮ್ಮಗಳ ಕನಸು ನಡುಬೀದಿಯಲಿ, ದುರಾದೃಷ್ಟ ಕಂದಮ್ಮಗಳ ಕನಸು ನಡುಬೀದಿಯಲಿ. ಶತ್ರುಗಳ ಉಪಟಳದಿಂದ ಪಾಠಶಾಲೆಯು ಸೊರಗುತ್ತಿರಲು, ಅದರೆಡೆಯಲ್ಲಿ ವಿದ್ಯಾರ್ಥಿಗಳ ಭವಿಷ್ಯ ಒಣಗುತ್ತಿರಲು. ಬೆಳಗುವ ಜ್ಞಾನದ ತಾಣವಾಯಿತು ಸ್ಮಶಾನ, ಬೆಳಗುವ ಜ್ಞಾನದ ತಾಣವಾಯಿತು ಸ್ಮಶಾನ, ಭಿನ್ನತೆಯ ಸೇತುವಾಯಿತು ದುಷ್ಟರ ಹೇತು. ಬೆಳಗುವ ಜ್ಞಾನದ ತಾಣವಾಯಿತು ಸ್ಮಶಾನ, ಭಿನ್ನತೆಯ ಸೇತುವೆಯಾಯಿತು ದುಷ್ಟರ ಹೇತು. ಹೆತ್ತ ಕರುಳನ್ನು ಕಾಣದೆ ಕಂಗೆಟ್ಟಿದ್ದ ಮುಗ್ಧ ಬಾಲೆಗೆ ತಾನೇ ಆಸರೆ ಆಗಬೇಕಿದೆ ತನ್ನ ಉಸಿರಿಗೆ. ಹೆತ್ತ ಕರುಳನ್ನ ಕಾಣದೆ ಕಂಗೆಟ್ಟಿದ್ದ ಮುಗ್ಧ ಬಾಲೆಗೆ ತಾನೇ ಆಸರೆಯಾಗಬೇಕಾಯಿತು ತನ್ನ ಉಸಿರಿಗೆ. ಬಳಪ ಹೊತ್ತಗೆ ದಿಟ್ಟಿಸುವ ಕಣ್ಣಿಗೆ ಬಾಂಬು ಸಿಡಿಮದ್ದಿನ ಪ್ರಭೆ ಪ್ರಜ್ವಲಿಸಿಬಿಟ್ಟಿದೆ. ಬಳಪ ಹೊತ್ತಗೆ ದಿಟ್ಟಿಸುವ ಕಣ್ಣಿಗೆ ಬಾಂಬು ಸಿಡಿಮದ್ದಿನ ಪ್ರಭೆ ಪ್ರಜ್ವಲಿಸಿಬಿಟ್ಟಿದೆ. ದಿಟ್ಟ ಆಕಾಂಕ್ಷೆಗಳನ್ನು ಹೊತ್ತು ನಡೆದ ಮುಗ್ಧ ಜೀವಕ್ಕೆ ಕಂಡದ್ದೆಲ್ಲ ಅದ್ಭುತವಾಗಿ ಬಿಟ್ಟಿದೆ. ದಿಟ್ಟ ಆಕಾಂಕ್ಷೆಗಳನ್ನು ಹೊತ್ತು ನಡೆದ ಮುಗ್ಧ ಬಾಲೆಗೆ ಕಂಡದ್ದೆಲ್ಲ ಅದ್ಭುತವಾಗಿ ಬಿಟ್ಟಿದೆ. ನೆತ್ತರಿನಲ್ಲೂ ಉತ್ತರ ಹುಡುಕುವ ಕ್ರೂರಿ ಮನುಕುಲದ ನಡುವೆ ಮುಗ್ಧ ಭರವಸೆಯ ಅರ್ಥನಾದ ಇಡೀ ಜೀವಕ್ಕೆ ಹಾಸು ಹಾಕಿದೆ. ನೆತ್ತರಿನಲ್ಲೂ ಉತ್ತರ ಹುಡುಕುವ ಕ್ರೂರಿ ಮನುಕುಲದ ನಡುವೆ ಮುಗ್ಧ ಭರವಸೆಯ ಅರ್ಥನಾದ ಇಡೀ ಜೀವಕ್ಕೆ ಹಾಸು ಹಾಕಿದೆ. ಅಗ್ನಿಯ ನಡುವೆಯೂ ಬಿಡದ ಅಮಾಯಕರ ಛಲ, ಅಗ್ನಿಯ ನಡುವೆಯೂ ಬಿಡದ ಅಮಾಯಕರ ಛಲ, ಖಂಡಿತವಾಗಿಯೂ ಇಂದಲ್ಲ ನಾಳೆ ದೊರಕುವುದು ಫಲ, ಖಂಡಿತವಾಗಿಯೂ ಇಂದಲ್ಲ ನಾಳೆ ದೊರಕುವುದು ಫಲ. ಸೃಷ್ಟಿಸಬಹುದು ವೈರಿಗಳಲ್ಲಿ ನಾಶದ ತಲಮಲ. ಅಗ್ನಿಯ ನಡುವೆಯೂ ಬಿಡದ ಅಮಾಯಕರ ಛಲ, ಖಂಡಿತವಾಗಿಯೂ ಇಂದಲ್ಲ ನಾಳೆ ದೊರಕುವುದು ಫಲ. ಸೃಷ್ಟಿಸಬಹುದು ವೈರಿಗಳಲ್ಲಿ ನಾಶದ ತಳಮಳ. ಯುದ್ಧವಂತೆ ಯುದ್ಧ, ಈ ಬಾಲೆಗೆ ಯಾವ ಸೀಮೆಯ ಯುದ್ಧ. ಧನ್ಯವಾದಗಳು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್. ಚತುರ್ಥ ದಿಕ್ಕುಗಳ ಕಲಾ ಚಹರಿನೇ ಅದಲು ಬದಲು ಮಾಡುತ್ತಾ ಕೇಳುಗರ ಮನಸ್ಸಿಗೆ ಆಹ್ಲಾದಕರ ಸನ್ನಿವೇಶವನ್ನುಂಟು ಮಾಡುತ್ತಾ ಮುಂದುವರಿಯುತ್ತಾ ಇದೆ ಕವನ ವಾಚನ. ವೇದಿಕೆಯಲ್ಲಿ ಲೆಟರ್ ಸಿ, ಡಿ, ಲೆಟರ್ ಡಿ, ಲೆಟರ್ ಡಿ ಆನ್ ದಿ ಡಯಾಸ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ಬರಕಾತು. ನನ್ನ ಕವನದ ಶೀರ್ಷಿಕೆ ಸಂಕಲ್ಪಗೀತೆ. ಬರೆದವರು GS ಶಿವರುದ್ರಪ್ಪ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹನತೆಯ ಹಚ್ಚೋಣ,
ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹನತೆಯ ಅಚ್ಚೋನ. ಬಿರುಗಾಲಿಗೆ ಒಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಬಿರುಗಾಲಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ. ಮನುಜರ ನಡುವಣ ಅಡ್ಡ ಗೋಡೆಗಳ ಕೆಡವುತ ಸೇತುವೆಯಾಗೋಣ. ಮನುಜರ ನಡುವಣ ಅಡ್ಡ ಗೋಡೆಗಳ ಕೆಡವುತ ಸೇತುವೆಯಾಗೋಣ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳಿ ಬದುಕೋಣ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೋಲು ಬದುಕೋಣ. ಭಯ ಸಂಶಯದೊಲು ಕಂದಿದ ಕಣ್ಣೊಲು ನಾಲಿನ ಕನಸನ್ನು ಬಿತ್ತೋಣ. ಭಯ ಸಂಶಯದೊಲು ಕಂದಿದ ಕಣ್ಣೊಲು ನಾಲಿನ ಕನಸನ್ನು ಬಿತ್ತೋಣ. ಧನ್ಯವಾದಗಳು. ಸಲಾಮ್ ಅಲೈಕುಂ. ಲೆಟರ್ ಇ ಕವಳವಾಚನ ಮುಂದುವರಿಯುತ್ತಾ ಇದೆ. ವಿಭಿನ್ನ ಪ್ರತಿಭೆಗಳ ಪೈನವೇರಿಸುವಂತಹ ಕವಳವಾಚನೆ ಮುಂದುವರಿಯುತ್ತಾ ಇದೆ. ಸುನ್ನಿ ಕರ್ನಾಟಕದ ಭವಿಷ್ಯದ ಹಂಗಡಿಸಿನೊಂದಿಗೆ ಧಾರ್ಮಿಕ ಸಾಮಾಜಿಕ ಶೈಕ್ಷಣಿಕ ಕ್ರಾಂತಿಯನ್ನೇ ಹೆಗ್ಗುರಿಯಾಗಿಸಿ ಬೆಳೆದು ಬರುತ್ತಿರುತ್ತಿದೆ ಮಖ್ದೂಮಿಯಾ ದಾವಾ ಕಾಲೇಜ್. ಮುಂದುವರಿಯುತ್ತೆ ಲೆಟರ್ ಇ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತು. ನನ್ನ ಕವನ ಬದುಕಿನಲ್ಲಿ ಸಾಧಿಸುವ ಛಲ ಇರಲಿ. ಕವಿ ತೋರ್ಸಹಳ್ಳಿ ಗೋಪಾಲಕೃಷ್ಣ. ಬದುಕು ಕೇವಲ ನೋವಲ್ಲ, ಬದುಕಿನಲ್ಲಿ ಕಷ್ಟವೂ ಉಂಟು ಸುಖವೂ ಉಂಟು. ಬದುಕು ಕೇವಲ ನೋವಲ್ಲ, ಬದುಕಿನಲ್ಲಿ ಕಷ್ಟವೂ ಉಂಟು ಸುಖವೂ ಉಂಟು. ಜೀವನದಲ್ಲಿ ಗೆದ್ದಾಗ ಹಿಗ್ಗದಿರು, ಜೀವನದಲ್ಲಿ ಸೋತಾಗ ಕುಗ್ಗದಿರು. ಜೀವನದಲ್ಲಿ ಗೆದ್ದಾಗ ಹಿಗ್ಗದಿರು, ಜೀವನದಲ್ಲಿ ಸೋತಾಗ ಕುಗ್ಗದಿರು. ಏನಾದರೂ ಆಗಲಿ ಗೆಲ್ಲುವ ಛಲ ಬಿಡದಿರು, ಏನಾದರೂ ಆಗಲಿ ಗೆಲ್ಲುವ ಛಲ ಬಿಡದಿರು. ಸಿರಿವಂತಿಕೆ ಕೇವಲ ಶ್ರೀಮಂತರ ಸೊತ್ತಲ್ಲ, ಬಡತನ ಕೇವಲ ಬಡವರ ಸೊತ್ತಲ್ಲ. ಸಿರಿವಂತಿಕೆ ಕೇವಲ ಶ್ರೀಮಂತರ ಸೊತ್ತಲ್ಲ, ಬಡತನ ಕೇವಲ ಬಡವರ ಸೊತ್ತಲ್ಲ. ಸಿರಿತನ ದೇವರು ಕೊಟ್ಟ ವರವಲ್ಲ, ಬಡತನ ದೇವರು ಕೊಟ್ಟ ಶಾಪವಲ್ಲ. ಸಿರಿತನ ದೇವರು ಕೊಟ್ಟ ವರವಲ್ಲ, ಬಡತನ ದೇವರು ಕೊಟ್ಟ ಶಾಪವಲ್ಲ. ಜೀವನ ಕೇವಲ 3 ದಿನದ ಸಂತೆ, ಜೀವನ ಕೇವಲ 3 ದಿನದ ಸಂತೆ. ನಾವೆಲ್ಲ ಅವನ ಕೈಯಲ್ಲಿ ಬೊಂಬೆಗಳು, ನಾವೆಲ್ಲ ಅವನ ಕೈಯಲ್ಲಿ ಬೊಂಬೆಗಳು. ನಮ್ಮನ್ನು ಆಡಿಸುವವನು ಆ ದೇವನು, ನಮ್ಮನ್ನು ಆಡಿಸುವವನು ಆ ದೇವನು. ಅವನೊಬ್ಬನೇ ಬಲ್ಲ ಬದುಕಿನ ಮರ್ಮ, ಅವನೊಬ್ಬನೇ ಬಲ್ಲ ಬದುಕಿನ ಮರ್ಮ. ಏನೇ ಆಗಲಿ ಗೆಲ್ಲುವ ಛಲ ಬಿಡದಿರು ನಿನ್ನ ಬಾಳಲಿ. ಮುಂದೆ ಗುರಿ ಹಿಂದೆ ಗುರು ಇರುವಾಗ ಹತಾಶೆ ಏಕೆ ಬಾಳಲಿ. ಮುಂದೆ ಗುರಿ ಹಿಂದೆ ಗುರು ಇರುವಾಗ ಹತಾಶೆ ಏಕೆ ಬಾಳಲಿ. ಮನಸ್ಸಿದ್ದರೆ ಮಾರ್ಗಗಳು 100 ಈ ಬಾಳಿನಲ್ಲಿ, ಸಾಧಿಸುವ ಛಲ ಮಾತ್ರ ಇರಲಿ ನಿನ್ನಲ್ಲಿ. ಮನಸ್ಸಿದ್ದರೆ ಮಾರ್ಗಗಳು 100 ಈ ಬಾಳಲಿ, ಸಾಧಿಸುವ ಛಲ ಮಾತ್ರ ಇರಲಿ ನಿನ್ನಲ್ಲಿ. ಸೋಲೆಂದು ಶಿಕ್ಷೆಯಲ್ಲ, ಗೆಲುವೆಂದು ರಕ್ಷೆಯಲ್ಲ. ಸೋಲೆಂದು ಶಿಕ್ಷೆಯಲ್ಲ, ಗೆಲುವೆಂದು ರಕ್ಷೆಯಲ್ಲ. ಈ ಬದುಕಿನಲ್ಲಿ ಯಾವುದು ನಿಶ್ಚಯವಲ್ಲ, ನುಗ್ಗು ಮುಂದೆ ನುಗ್ಗು ಮುಂದೆ. ಈ ಬದುಕಿನಲ್ಲಿ ಯಾವುದು ನಿಶ್ಚಯವಲ್ಲ, ನುಗ್ಗು ಮುಂದೆ ನುಗ್ಗು ಮುಂದೆ. ಎಲ್ಲ ಅಡೆತಡೆಗಳ ಮೆಟ್ಟಿ, ಎಲ್ಲ ಅಡೆತಡೆಗಳ ಮೆಟ್ಟಿ. ಏನೇ ಆಗಲಿ ಗೆಲುವು ನಿನ್ನದೇ, ಏನೇ ಆಗಲಿ ಗೆಲುವು ನಿನ್ನದೇ. ಸಾಧಿಸುವ ಛಲ ಮಾತ್ರ ಇರಲಿ ನಿನ್ನಲ್ಲಿ, ಸಾಧಿಸುವ ಛಲ ಮಾತ್ರ ಇರಲಿ ನಿನ್ನಲ್ಲಿ. ಧನ್ಯವಾದಗಳು. ಅಸ್ಸಲಾಮು ಅಲೈಕುಂ. ಇದಾದ ಬಳಿಕ ವೇದಿಕೆಯಲ್ಲಿ ಬುಕ್ ರಿವ್ಯೂ, ಮಿಡ್ಸಾನ್ ವಿಭಾಗದ ಬುಕ್ ರಿವ್ಯೂ ನಡೆಯಲಿಕ್ಕಿದೆ. ಲೆಟರ್ ಎಫ್ ಕವನ ವಾಚನ ಮುಂದುವರಿಯುತ್ತೆ. ಲೆಟರ್ ಎಫ್ ನೆಕ್ಸ್ಟ್ ಲೆಟರ್ ಎಫ್. ಇದಾದ ಬಳಿಕ ಬುಕ್ ರಿವ್ಯೂ ಮಿಡ್ಸಾನ್ ವಿಭಾಗದವರಿಂದ ಸ್ಪರ್ಧಾರ್ಥಿಗಿರ್ತ ಬರಬೇಕಾಗಿ ವಿನಿಸ್ತಾ ಇದೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾತುಹು. ಶೀರ್ಷಿಕೆ ಅಳೆಯುತ್ತಿರುವ ನೈತಿಕತೆ. ಕವಿ ಅಮೀರ್ ಅಶಾರಿ ಬನ್ನೂರ್.
ಭಿತ್ತಿಗಳ ಮೇಲೆ ಕೆತ್ತಿರುವುದು ಕೇವಲ ಚಿತ್ರವಲ್ಲ. ಭಿತ್ತಿಗಳ ಮೇಲೆ ಕೆತ್ತಿರುವುದು ಕೇವಲ ಚಿತ್ರವಲ್ಲ, ಕೋಮಿನ ಪುರಾವೆಗಳು. ಕಪ್ಪು ಚುಕ್ಕಿಗಳ ನೋಡಿ ರೊಟ್ಟಿ ಸುಟ್ಟು ಹೋಗಿದೆಂದುಕೊಳ್ಳಬೇಡಿ. ಕಪ್ಪು ಚುಕ್ಕಿಗಳ ನೋಡಿ ರೊಟ್ಟಿ ಸುಟ್ಟು ಹೋಗಿದೆಂದುಕೊಳ್ಳಬೇಡಿ. ಅಮ್ಮನ ದುಡಿಮೆಯ ನೆತ್ತರು ಅಪ್ಪಿಕೊಂಡಿದೆ. ಪುಟಗಳಿಗೆ ಬಣ್ಣ ಬಳಿದರೆ ಅಳಿಸಿತು. ಮತ್ತೆ ಪುರಾವೆ ಕೇಳುವರು. ಒತ್ತೆ ಇಟ್ಟವ ದೇಶದ್ರೋಹಿ. ಬೂಟು ನೆಕ್ಕಿದವ ದೇಶಪ್ರೇಮಿ ಆದಂತೆ ಒಂದು ಪಕ್ಷ ಕೆತ್ತಿಬಿಟ್ಟಿದ್ದರೆ ಅಮ್ಮ ಹೊಟ್ಟೆಪಾಡಿಗೆ ಬಿಸಿಯ ಬಸಿರಿದಳು. ಶಿಲ್ಪಿ ಅಕ್ಕರೆ ನಾಟುವ ಕಲೆ ಹಡೆದವ. ಒಲೆಯ ಅಭಿಲಾಷೆ ಬಂಡವಾಳ ಬೇಗುದಿಯನಲ್ಲ. ಒಮ್ಮೆ ಕಾಲನ ಮುಂದೆ ಸತ್ತರೆ ಮತ್ತೊಮ್ಮೆ ಕಾಲದ ಮುಂದೆ 2 ಸಾವಿಗೂ ಒಂದೇ ಡೆತ್ ನೋಟ್. ಕೊಲೆಗಾರರಿಗೆ ಹುಡುಕಾಟ. ಎಲ್ಲವೂ ಬಿಡಿಸುತ್ತಲೇ ಬರೆಯುತ್ತಲೇ ಹೊರಟರೆ ಕುರುಹುಗಳಾಗಿ ಏನನ್ನು ತೋರಿಸುವಿರಿ? ಬಜಾರು ಸುಡದ ರೊಟ್ಟಿಗೆ ಮೌಲ್ಯ, ಮಣ್ಣಿಗೆ ಬಂದ ಜನರಿಗೆ ಹಂಚುವುದು ಶರಾಬಲ್ಲ ಸರಬತ್ತು. ಗೋರಿಗೆ ಅಗರುಬತ್ತಿ ತರುವಾಯ ಊರಿಗೆ ಬೆಂಕಿ ಹಚ್ಚಿದರೆ ಬಣ್ಣ ಹಚ್ಚಿದಷ್ಟು ಸಲೀಸಲ್ಲ ಕೆತ್ತುವುದು. ಈ ಕವಿತೆಯ ಆಶಯ ತಾತ್ಕಾಲಿಕ ಪ್ರದರ್ಶನಕ್ಕಿಂತ ಶಾಶ್ವತ ಸತ್ಯ ಮಹತ್ವದದ್ದು ಎಂಬುದು. ಬಣ್ಣ ಹಚ್ಚುವಂತೆ ಸುಲಭವಾಗಿ ಅಳಿಸಿಬಿಡಬಹುದಾದ ಮಾತುಗಳು ಅಲ್ಲ. ಸಮಾಜದ ನೋವು, ಶ್ರಮ, ಅನ್ಯಾಯಗಳನ್ನು ಕೆತ್ತುವಂತೆ ಅಳಿಸಲಾಗದ ರೀತಿಯಲ್ಲಿ ದಾಖಲಿಸಬೇಕು. ಸತ್ಯ ಹೇಳುವವರನ್ನು ದ್ರೋಹಿ ಎನ್ನುವ ಸಮಾಜದ ವ್ಯಂಗ್ಯವನ್ನು ಪ್ರಶ್ನಿಸಿ ಮಾನವೀಯತೆ ಮತ್ತು ನ್ಯಾಯವೇ ನಿಜವಾದ ಮೌಲ್ಯಗಳೆಂದು ಕವಿ ಇಲ್ಲಿ ವರ್ಣಿಸಿದ್ದಾರೆ. ಅಸ್ಸಲಾಮು ಅಲೈಕುಂ.